ಕೆಮ್ಮು, ಶೀತ, ಕಫ, ಒಣಕೆಮ್ಮು, ಅಲರ್ಜಿಗೆ ಇವತ್ತು ನಾನು ನಿಮಗೆ ಒಂದು ಈಸಿ ಆಗಿರುವಂತಹ ಬೆಸ್ಟ್ ಮನೆ ಮದ್ದನ್ನ ತಿಳಿಸ್ಕೊಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ಎಲ್ಲರಿಗೂ ನಮಸ್ಕಾರ. ಅಪ್ಪಿಸ್ ಕುಕ್ಕರಿಗೆ ಸ್ವಾಗತ. ಎಸ್, ನಾನೊಂದು ಹೇಳ್ದೆ ಬೆಸ್ಟ್ ಮನೆ ಮದ್ದನ್ನ ತಿಳಿಸ್ಕೊಡ್ತೀನಿ ಅಂತೇಳಿ. ಇವಾಗ ನಿಮ್ಗೆ ಇದನ್ನ ನೋಡಿದ ತಕ್ಷಣ ಏನಿರಬಹುದು, ಯಾವ್ದ್ರಿಂದ ಮಾಡಬಹುದು ಅನ್ನೋದು ಗೊತ್ತಾಗಿರುತ್ತೆ. ಅಂದಹಾಗೆ ನಾನು ವಿಳ್ಯದೆಲೆಯಿಂದ ನಿಮ್ಗೆ ಆದಂತಹ ಕೆಮ್ಮು, ಶೀತ ಮತ್ತೆ ಕಫ, ಒಣಕೆಮ್ಮು, ಅಲರ್ಜಿ ಏನಾರಾಗಿದ್ರೆ ನಾವು ಒಂದು ವಿಳ್ಯದೆಲೆಯಿಂದ ಅದನ್ನ ಮಾಯ ಮಾಡಬಹುದು. ಅದು ಹೇಗೆ ಏನು ಅನ್ನೋದನ್ನ ನಿಮ್ಗೆ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಈ ವೀಳ್ಯದೆಲೆ ಇದೆಯಲ್ಲ, ಇದು ತುಂಬಾ ಔಷಧೀಯ ಗುಣಗಳನ್ನ ಹೊಂದಿರುತ್ತೆ. ಆಯುರ್ವೇದದಲ್ಲಿ ತುಂಬಾ ಔಷಧಿಗಳನ್ನ ಮಾಡೋದಕ್ಕೆ ವಿಳ್ಯದೆಲೆಯನ್ನ ಬಳಸ್ತಾರೆ. ಈ ವಿಳ್ಯದೆಲೆಯಲ್ಲಿ ವಿಟಮಿನ್ ಸಿ, ಕೆರೋಟಿನ್ ಇದೆ, ಕ್ಯಾಲ್ಸಿಯಂ ಇದೆ. ಇಷ್ಟೆಲ್ಲ ನಮ್ಗೆ ಈ ವಿಳ್ಯದೆಲೆಯಲ್ಲಿ ಸಿಗುತ್ತೆ. ಮತ್ತೆ ಇನ್ನೇನು ಅಂತಂದ್ರೆ ಕೊಲೆಸ್ಟ್ರಾಲ್ ಅನ್ನ ಇದು ಕಡಿಮೆ ಮಾಡುತ್ತೆ. ನಮ್ಮ ದೇಹದಲ್ಲಿ ಏನಾದ್ರೂ ಹೆಚ್ಚು ಕೊಲೆಸ್ಟ್ರಾಲ್ ಇದ್ರೆ ಅದನ್ನ ವಿಳ್ಯದೆಲೆ ಕಡಿಮೆ ಮಾಡುತ್ತೆ. ದಿನಕ್ಕೊಂದು ವಿಳ್ಯದೆಲೆ ತಿಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ದಿನಕ್ಕೊಂದ್ರಂತೆ ನಾವು ವಿಳ್ಯದೆಲೆನ ತಿಂದ್ರೆ ನಮ್ಗೆ ತುಂಬಾನೇ ಒಳ್ಳೇದು. ಅಷ್ಟೇ ಅಲ್ಲ, ಆಂಟಿಬಯೋಟಿಕ್ ಏಜೆಂಟ್ ಆಗಿ ಇದು ಕೆಲಸ ಮಾಡುತ್ತೆ. ನಮ್ಮ ಹೆಲ್ತಿಗೆ ತುಂಬಾನೇ ಬೇಕಾದಂತಹ ಪದಾರ್ಥ ಇದು. ಇದನ್ನ ನಾವು ಯಾವಾಗ್ಲೂ ಬಳಸಿದ್ರೆ ತುಂಬಾನೇ ಒಳ್ಳೇದು. ನಮ್ಮ ಹೆಲ್ತ್ ಅನ್ನ ಇಂಪ್ರೂವ್ ಮಾಡೋ ಗುಣ ಈ ವಿಳ್ಯದೆಲೆ ಹೊಂದಿದೆ. ಈ ಮನೆ ಮದ್ದು ಮಾಡೋದಕ್ಕೆ ಮೊದಲಿಗೆ ನಾವು ಒಂದು ವಿಳ್ಯದೆಲೆನ ತಗೊಂಡಿದ್ದೀನಿ. ಇದನ್ನ ನೀಟಾಗಿ ತೊಳ್ಕೋಬೇಕು. ನೀಟಾಗಿ 2-3 ಸಲ ಇದನ್ನ ತೊಳ್ಕೋಬೇಕು. ನೆಕ್ಸ್ಟ್ ಇದ್ರ ಜೊತೆ ಏನ್ ಕಾಂಬಿನೇಷನ್ ಅಂತ ಅಂದ್ರೆ ಓಮದ ಕಾಳು. ಇದನ್ನ ಅಜ್ವಾನ್ ಅಂತಾನೂ ಕರೀತಾರೆ. ಓಮದ ಕಾಳು ಇದನ್ನ ನಾನು ಹಾಕೊಳ್ತಾ ಇದ್ದೀನಿ. 1 ಚಮಚದಷ್ಟು ಓಮದ ಕಾಳನ್ನ ಹಾಕೊಳ್ತಾ ಇದ್ದೀನಿ. ಈ ಓಮದ ಕಾಳಿದೆಯಲ್ಲ, ಕಫನ ನೀರ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಕೆಮ್ಮನ್ನ ಕಡಿಮೆ ಮಾಡುತ್ತೆ. ಅಲರ್ಜಿ ಆಗಿದ್ರೆ ಅಲರ್ಜಿಯನ್ನ ಕೂಡ ಈ ಓಮದ ಕಾಳು ಕಡಿಮೆ ಮಾಡುತ್ತೆ. ಇದೆಲ್ಲ ಆದ್ಮೇಲೆ ಜೇನುತುಪ್ಪ. ನಮ್ಗೆ ನೈಸರ್ಗಿಕವಾಗಿ ಸಿಗುವಂತಹ, ನಮ್ಮ ಪ್ರಕೃತಿಯಲ್ಲಿ ಸಿಗುವಂತಹ ಅಮೃತ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಜೇನುತುಪ್ಪಕ್ಕೆ ತುಂಬಾ ಒಳ್ಳೇದು ನಮ್ಮ ಆರೋಗ್ಯಕ್ಕೆ. ಆಯುರ್ವೇದದಲ್ಲೂ ಕೂಡ ಜೇನುತುಪ್ಪಕ್ಕೆ ತುಂಬಾನೇ ಮಹತ್ವ ಇದೆ. ನಮ್ಮ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡುತ್ತೆ, ಕೆಮ್ಮನ್ನ ಕಡಿಮೆ ಮಾಡುತ್ತೆ. ನಮ್ಮ ವೋಕಲ್ ಕಾರ್ಡ್ಗೆ ಜೇನುತುಪ್ಪ ತುಂಬಾ ಒಳ್ಳೇದು. ತುಂಬಾ ಔಷಧೀಯ ಗುಣಗಳನ್ನ ಈ ಜೇನುತುಪ್ಪ ಹೊಂದಿದೆ. ಇದಕ್ಕೆ ನಾನು ಏನ್ ಮಾಡ್ತೀನಿ, 1 ಚಮಚದಷ್ಟು ಜೇನುತುಪ್ಪವನ್ನ ಇದಕ್ಕೆ ಆಡ್ ಮಾಡ್ತಾ ಇದ್ದೀನಿ. ಒಂದು ಚಮಚದಷ್ಟು ಜೇನುತುಪ್ಪ, 1 ವಿಳ್ಯದೆಲೆ ಮತ್ತೆ 1 ಚಮಚದಷ್ಟು ಓಂ ಕಾಳನ್ನ ಬಳಸ್ಕೊಂಡಿದ್ದೀನಿ ಇದಕ್ಕೆ. ಈ ಜೇನುತುಪ್ಪ ಇದೆಯಲ್ಲ, ನಮ್ಗೆ ತಿನ್ನೋದಕ್ಕೂ ಟೇಸ್ಟ್ ಸಿಗುತ್ತೆ. ತುಂಬಾ ಸ್ವಲ್ಪ ಸ್ವೀಟ್ ಆಗಿರುತ್ತೆ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಶುಗರ್ ಇರೋರು ಇದನ್ನ ಜೇನುತುಪ್ಪನ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು. ಬರೀ ವಿಳ್ಯದೆಲೆ ಮತ್ತೆ ಓಮದ್ ಕಾಳಿದ್ರೆ ಸಾಕು. ಇದನ್ನ ನೀಟಾಗಿ ಹೀಗೆ ಫೋಲ್ಡ್ ಮಾಡಿ ಇಷ್ಟಿದೆ ಅಲ್ಲ, ಇದನ್ನ ನೀಟಾಗಿ ಹೀಗೆ ಫೋಲ್ಡ್ ಮಾಡಿ ಆದ್ಮೇಲೆ ನಮ್ಮ ಬಾಯಿಗೆ ಹಾಕೊಂಡು ನೀಟಾಗಿ ಸ್ವಲ್ಪ ಜಗ್ದು ನುಂಗೋದಲ್ಲ, ತುಂಬಾ ನೀಟಾಗಿ ಇದನ್ನ ಜಗಿಬೇಕು. ಬಾಯಲ್ಲೇ ಸ್ವಲ್ಪ ಹೊತ್ತು ಇಟ್ಕೊಬೇಕು. ನೀಟಾಗಿ ಕಚ್ಚಿ ಕಚ್ಚಿ ಜಗ್ದು ಅದನ್ನ ರಸನ ನಾವು ಆಗಾಗ ನುಂಗ್ತಾ ಇರ್ಬೇಕು. ಆಮೇಲೆ ಎಲ್ಲ ರಸ ಮುಗ್ದಾದ್ಮೇಲೆ ಇದನ್ನ ನುಂಗಿದ್ರೆ ಆಯ್ತು. ಇದು ಬೆಸ್ಟ್, ಜಗತ್ತಿನ ಬೆಸ್ಟ್ ಔಷಧಿ ಮನೆ ಮದ್ದು ಅಂತ ಹೇಳಿದ್ರೇನು ತಪ್ಪಿಲ್ಲ. ಕೆಮ್ಮು ಕಡಿಮೆ ಆಗುತ್ತೆ, ಅಲರ್ಜಿ ಕಡಿಮೆ ಆಗುತ್ತೆ, ಶೀತ ಕಡಿಮೆ ಆಗುತ್ತೆ. ನಿಮ್ಗೇನಾದ್ರೂ ಕಫ ಆಗಿದ್ರೆ ಕಫ ಕೂಡ ಇದರಿಂದ ನೀರಾಗತ್ತೆ. ಇದನ್ನ ಹಾಕಿ ನೀಟಾಗಿ ಬಾಯಲ್ಲಿ ಇಟ್ಕೊಂಡು ಜಗ್ದು ನೀರನ್ನ, ಅದ್ರ ರಸನ ನುಂಗ್ತಾ ಇದ್ರೆ ಆಯ್ತು. ನಿಮ್ಮ ಕೆಮ್ಮು, ಕಫ ಎಲ್ಲದೂ ಕೂಡ ಮಾಯವಾಗುತ್ತೆ, ಕಡಿಮೆ ಆಗುತ್ತೆ. ನಿಮ್ಗೆ ಇನ್ನೇನು ಶೀತ ಸ್ಟಾರ್ಟ್ ಆಗ್ತಾ ಇದೆ ಅಥವಾ ಈಗೇನು ಕೆಮ್ಮು ಸ್ಟಾರ್ಟ್ ಆಗ್ತಾ ಇದೆ ಅಂದಾಗ ಸ್ಟಾರ್ಟಿಂಗ್ ಸ್ಟೇಜ್ ನಲ್ಲೇ ಇದನ್ನ ತಗೊಂಡ್ರೆ ತುಂಬಾ ಒಳ್ಳೇದು. ಇನ್ನು ಮಕ್ಕಳಿಗೂ ಕೂಡ ಇದನ್ನ ಕೊಡಬಹುದು. ಆದ್ರೆ ಮಕ್ಕಳಿಗೆ ಇದ್ರದ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಹಾಕೊಬೇಕು. ಇದನ್ನ ಈ ರೀತಿ ಕೊಡೋದಲ್ಲ, ಒಂದು ಜಜ್ಜಿ, ನೀಟಾಗಿ ಜಜ್ಜಿ ಅದರ ರಸವನ್ನ ತೆಗೆದು ಮಕ್ಕಳಿಗೆ ಅದ್ರ ರಸನ್ನ ಬೆಳಿಗ್ಗೆ 1 ಚಮಚ, ಸಂಜೆ 1 ಚಮಚ ಕುಡಿಸಿದ್ರೆ ತುಂಬಾ ಒಳ್ಳೇದು. ಅವರಿಗೂ ಕೂಡ ಕೆಮ್ಮು ಎಲ್ಲ ಕಡಿಮೆ ಆಗತ್ತೆ.
ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಥ್ಯಾಂಕ್ ಯು ಸೋ ಮಚ್. ನಮಸ್ಕಾರ. ಆದರೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲೇ ಬೆಲ್ ಐಕನ್ ಕೂಡ ಇರುತ್ತೆ. ಧನ್ಯವಾದಗಳು.